Hello friends, welcome to my channel Scoot to Buy. So yes friends, so ಇವತ್ತು ನಾವು ಏನ್ ಮಾಡ್ತಾ ಇದ್ದೇವೆ ಅಂತ ಹೇಳಿದ್ರೆ, ಸೊ ನಮ್ಮ ಊರಿನವರಾದ ಶರತ್ ಅಂತ GCC ಅನ್ನು ಬೈಕ್ ಅಲ್ಲಿ ಅವರ ಬೈಕ್ ಅಲ್ಲಿ ಟ್ರಾವೆಲ್ ಮಾಡಿ 2.5 months ಇಂದ ಟ್ರಾವೆಲ್ ಮಾಡ್ತಾ ಇದ್ದಾರೆ. ಸೊ ಹಾಗೆ ಮತ್ತೆ MC ಸ್ವೀನಿ ಅವರು ಕೂಡ ಇವತ್ತು ಬರ್ತಾರೆ. ಓಕೆ, ಸೊ ಅವ್ರ ಜೊತೆ ನಾವು ಹೋಗಿ ಒಂದು ಇಂಟರ್ವ್ಯೂ ಮಾಡುವ ಅಂತ. ಸೊ MC ಬೇಕಾದ್ರೆ ನಾ ಏನ್ ಇಂಟರ್ವ್ಯೂ ಮಾಡ್ಬೇಕಿದೆ. ಓಕೆ, ಸೊ ಅವ್ರು ಇಂಟರ್ವ್ಯೂ ಮಾಡ್ತಾರೆ, ಸೊ ಅದನ್ನ ನಾವು ಇವತ್ತು ಶೂಟ್ ಮಾಡ್ತೇನೆ. ಓಕೆ, ನಾನು ಗೈಸ್, ಇವರು ಶರತ್ ಅಂತ ಹೇಳುವವರು, ಮ್ಯಾಂಗ್ಳೂರ್ನವರು. ಓಕೆ, ಸೊ ಮ್ಯಾಂಗ್ಳೂರ್ನಿಂದ ಅವರು ಮುಂಬೈವರೆಗೆ ಬೈಕಲ್ಲಿ ಟ್ರಾವೆಲ್ ಮಾಡಿ ಮುಂಬೈನಿಂದ ದುಬೈಗೆ ಇಲ್ಲ ಬ್ಯಾರಿನ್, ಒಮಾನ್, ಕತಾರ್, ಮಸ್ಕತ್, ಹೀಗೆ ಅಂದ್ರೆ ಗಲ್ಫ್ ಕಂಟ್ರೀಸ್ಗೆಲ್ಲ ಅವರು ತಿರ್ಗಾಡಿ ಈಗ ಲಾಸ್ಟ್ ದುಬೈಲಿ ಇದ್ದಾರೆ. ಸೊ ಲೈಫ್ ಅಲ್ಲಿ ಏನ್ ಮಾಡಿದ್ದಾರೆ, ಸೊ ಒಂದು ಗೋಲ್ ಏನು, ಫ್ಯೂಚರ್ ಗೋಲ್ ಏನು, ಇಂಥದ್ರ ಬಗ್ಗೆ ಎಲ್ಲ ನಾವು ಇವತ್ತು ಒಂದು ಅವ್ರ ಜೊತೆ ಹೋಗಿ ಒಂದು ಡಿಸ್ಕಸ್ ಮಾಡಿ ಒಂದು ಅವರಿಗೆ ಕೊಡುವ ಒಂದು ಪ್ರೋತ್ಸಾಹ ಕೊಡುವ. ಓಕೆನಾ, ಸೊ ನಿಮ್ಮ ಸಪೋರ್ಟ್ ಅವ್ರಿಗೆ ತುಂಬಾ ಬೇಕಿರ್ತದೆ. ಸೊ ನಮ್ಮ ಊರಿನವರು ಆಗಿರೋದ್ರಿಂದ ನಮ್ಗೊಂತ ಇನ್ನೊಂಥರ ಪ್ರೌಡ್ ಫೀಲ್ ಆಗುತ್ತೆ. ಅಂದ್ರೆ ಸ್ಪೆಷಲ್ ಏನ್ ಗೊತ್ತುಂಡ, ಅವ್ರು ಬಂದಿರೋದು ನಮ್ಮ ಮಂಗಳೂರಿನ ಗಾಡಿಯಲ್ಲಿ, ಅಂದ್ರೆ K19 ರಿಜಿಸ್ಟ್ರೇಷನ್ ವೆಹಿಕಲ್ ಅಲ್ಲಿ GCC ಎಲ್ಲ ರೌಂಡ್ ಮಾಡುವಂತ ಹೇಳಿದ್ರೆ ಏನೋ ಒಂಥರ ಖುಷಿ ಅಲ್ವಾ. ಸೊ ನನ್ಗೆ ಸ್ಪೆಸಿಫಿಕ್ ಆಗಿ ಈಗ ಯಾರನ್ನಾದ್ರೂ ನಮ್ಮ ಊರಿನವರು, ನಮ್ಮ ಇಂಡಿಯಾದವರು ಏನೋ ಒಂದು ಅಚೀವ್ಮೆಂಟ್ ಮಾಡ್ತಾರೆ, ಅಂದ್ರೆ ಬೇರೆ ಕಂಟ್ರಿಲಿ ಹೋಗಿ ಒಂದು ಅಚೀವ್ಮೆಂಟ್ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ಐ ಫೀಲ್ ಸೋ ಪ್ರೌಡ್. ನನ್ಗೊಂಥರ ಏನೋ ಒಂದು ಖುಷಿ ಆಗುತ್ತೆ. ಶರತ್ ಅವ್ರ ಜೊತೆ ಇವತ್ತು ಒಳ್ಳೆ ರೀತಿಯ ಒಂದು ಸ್ವಲ್ಪ ಟೈಮ್ ನ ಅವ್ರ ಜೊತೆ ಸ್ಪೆಂಡ್ ಮಾಡುವ ಅಂತ ಒಂದು ಪ್ಲಾನ್ ಇದೆ. ಹಾಗೆ ಗೈಸ್, ನೀವು ಮಾತ್ರ ಮರಿಬೇಡಿ ಈ ವಿಡಿಯೋನ ಎಷ್ಟು ಆಗ್ತದೆ ಅಷ್ಟು ಶೇರ್ ಮಾಡಿ. K19, it's so excited to see this beautiful number plate right here in Dubai. Mata udakle glass son melu K19 number plate the bike kudlad the Dubai idu batinettana. And today I'm here to tell you the journey of this beautiful Gulf tour of this amazing person right here, Gabriel Sharath, who has been doing a Gulf tour. Mr. Sharath, how are you feeling today? You have accomplished your goal. How are you feeling today? I'm feeling very happy. I completed my 8 countries. So I'm back in Dubai now. Okay, so if I ask you, what was your inspiration to start this journey? What made you to actually take this challenge? Actually, at the age of 20, I started my ride. And I like riding. Riding is my passion. And I thought of, always I ride in India. This time I thought I'll go to Gulf country. That's what. Okay, so when you started, how long it took for you to start from Mangalore up to all the Gulf countries? How long was it? It's almost now 2.5 months. Okay, so it took 2.5 months exactly for you. What are the challenges that you face? Because currently what we are going through was rains and storms which we had. So what are the challenges? Yeah, that's a very big challenge. Driving rain is a very big challenge. And from Abu Dhabi to Saudi, it's a very big challenge to ride and a speed of 120 kilometers per hour. It's a very big challenge. Namma urdakle na support en cheyutunde ire urdakle super urdakle vanda pura india dakle pura support ettaytunde ancha police dakle na locals dakle na support bar ettaytunde yantu e na post ambassador dakle na pura neer photo dettundara. So et onji ireg a proud moment ireg matra athu namma kudla dakle namakla onji proud moment. ಸೊ ನಂಬರ್ ಪ್ಲೇಟ್ K19 ಪದ ಈ ನಂಬರ್ ಪ್ಲೇಟ್ ಕರ್ನಾಟಕದ ನಮ್ಮ ಊರ್ದ ಈ ಪತ್ತೊಂದು ಈ ನಂಬರ್ ಪ್ಲೇಟ್ ಪಾತ್ರ ಎಂಚ ಪೋತಾರ ಈ ಬೇತೆ ಬೇತೆ ಕಂಟ್ರೀಸ್. ಇದಕ್ಕೆ ಪನ್ಪಿನ ಇದನ್ನ ಕಾರ್ನರ್ ಪಂದು ಅವನ ಬೈಕ್ ಪಾಸ್ಪೋರ್ಟ್ ಬುಕ್ ವೀಸಾ ಇಟ್ಟ ಲೆಕ್ಕ ಅವ್ ಮಂತ್ ಓಲ್ಡ್ ಒರ್ಪಲ ಹೋಗಲಿ ಅವ ಕಾರ್ನರ್ ಪಂದು.
சோ இறங்கிட்டு பேசிக்கலி நான் குல்லுதுல அதன் போல் ஓடி போனாட்ட சோ சோலோ ட்ரிப் அந்த அத்தத்து பேசிக்கலி ஓகே நோக்க ஏரண்ட ரைடர்ஸ் லக்கிங் ஃபாலோ மன்பரா லைக் டு யூ ஹேவ் எனி இன்ஸ்பிரேஷன் அண்ட் சோ ஏரண்ட உள்ளரா சோ இர் இறங்கே வந்து இன்ஸ்பிரேஷன் சோ நம்ம அதே மாத யூத் த கிளவர்ட் யா மஸ்ட் நம்ம பேசிக்கல தூந்து பேர் கிதாத ಎಂಕ್ಲಿಗ್ಲ ಪೋಡ ಇರೆನ್ ತು ಇನ್ಸ್ಪೈರ್ ಆಪನಕ್ಲ ಮಸ್ತ್ ಜನ ಉಪ್ಪ ಮಕನ ಕೇಂದ್ರೆಂಡ ಆ ಸೋ ಅಕ್ಲಿಗ್ ದಾದ ಒಂಜಿ ಮೆಸೇಜ್ ಕೊರ್ವಾರೆ ಅಕ್ಲಿಗ್ ಮೆಸೇಜ್ ಉಂಡ ಅಂದೆಡ್ ರೈಟ್ ಪತನ ಬಾರೆಡ್ಡೆ ಮಾತ್ರ ಆ ಅಕ್ಲಿಗ್ ಕಾರ್ನಾಡ್ ಪಟ್ಟಣ ಜವ ಮನ್ಪೋಡ ಅಪ್ಪುಂಡು ಅನನ್ ಕಾಂಟ್ಯಾಕ್ಟ್ ಅಂಡ ಆ ಫನ್ಪರ್ ಇಂಜ ಮನ್ಪೋಡ ವಂದ ಉಚ್ಚ ಬೇಲ್ ಅಂಡೈಟ್ ಆತೆ ಸೋ ಮುಲ್ಪ ನಮ ತೂಂದುಲ್ಲ ನಮ ಊರ್ದ ಫ್ಲಾಗ್ ನಮ ತುಳುನಾಡ್ದ ಫ್ಲಾಗ್ ಮುಲ್ಪಾರ ದೀತೇರ ಅವು ಅತ್ತಂದೆ ಪಿರೌಡ್ ದುಬೈದ ಫ್ಲಾಗ್ ಉಂಡು ಬೊಕ ಇಂಡಿಯಾದ ಫ್ಲಾಗ್ ಲ ಉಂಡು ಸೊ ಇರೇಗ್ ಈ ರಾಯಲ್ ಎನ್ಫೀಲ್ಡ್ ಇಂದು ಬೈಕ್ ಚೂಸ್ ಮನ್ಪೆರೆ ಓ ಅಂಡ್ ಸ್ಪೆಸಿಫಿಕ್ ರೀಸನ್ ಉಂಡೆ ಇರೇಗ್ ದಯಪಂಡ ಇಂದು ಕ್ರೂಸ್ ಬೈಕ್ ಇಂದು ಲಾಂಗ್ ರನ್ ಬಾರಿಂಡು ಬೇರೆ ಬೇರೆ ಲಾಪುಚಿ ಅಂಚೆ ಚೂಸ್ ಬಂದಿದ್ದೀನಿ ಸೊ ಈ ಗಾಡಿದ ಒಂಚೂರು ಸ್ಪೆಸಿಫಿಕೇಶನ್ ನಮಗ್ ಬಂದ್ಲೆ ಪಂಡ ಎಂಚ ಇಂದು ಕಿಲೋಮೀಟರ್ಸ್ ಎಂಚ ಫ್ಯೂಲ್ ದ ಇದಕ್ಕೆ ಇನ್ 15 ಲೀಟರ್ಸ್ ಟ್ಯಾಂಕ್ ದ ಕೆಪಾಸಿಟಿ ನೀವು ವಾರ ಫಿಲ್ ಮಂತ್ ನಂಗೆ 350 360 ಕಿಲೋಮೀಟರ್ಸ್ ಹೋರ್ಕೊಂಡು ಆತೆ ಬೊಕ್ಕ ಯಾನ ಒಂಜಿ ಯಾನ ಜೆರಿಕ್ಯಾನ್ ಉಂಟು ಜೆರಿಕ್ಯಾನ್ ಯಾನ ಪುರ ಪೆಟ್ರೋಲ್ ಉಂಟು 10 ಲೀಟರ್ಸ್ ಪೆಟ್ರೋಲ್ ಎಕ್ಸ್ಟ್ರಾ ಉಂಟು ಅಂಡ ಅದನ್ನ ಪಾತನ್ ಹೋಗುದಿಲ್ಲ ಸೊ ಈ ಪೋನಾಗ ಒಲ್ಪ ಸ್ಟೇ ಪುರ ಆತ ಥ್ರೂ ಔಟ್ ನೈಟ್ ಇರ್ ಇಂಚ ಜರ್ನಿ ಮಂದ ಅದತ್ ಒಂಜಿ ರಡ್ಸರ ಆತ ನಂಗೆ ಬೈಕ್ ಇಡ ಜೆಪ್ಪುನ ಸಿಚುಯೇಷನ್ ಬೈದಿಂದೆ ದೇವಣ್ಣ ಸೌದಿ ಇಡ್ದು ಬರ್ನಾಗ ಇಂಕ ಒಲ್ಪಲ್ ಹೋಟೆಲ್ ಇಚ್ಚಿ ಅದಕ್ಕೋಸ್ಕರ ಬೈಕ್ ಈ ರೀತಿ ಇಂದು ಒಂದು ಡಿಸಿಷನ್ ಗೆತ್ತುಂದಾರ ನೆಕ್ ಇರೇಗ್ ಏತ್ ಖರ್ಚ ಅಂಡ್ ಟೋಟಲ್ ಬೊಕ್ಕ ಇರೇಗ್ ಏನಾದ ಸ್ಪಾನ್ಸರ್ಸ್ ಇತ್ತೇರ ಇಂದು ಒಂದು ಜರ್ನಿ ಮಾಡ್ತಾರೆ ಇದಕ್ ಸ್ಪಾನ್ಸರ್ ಬಂಡ ಹಿಂಗ ಮಸ್ಕತ್ ಕ್ವೇಟೆಡ್ ತೆಗೆದಿನ ಒಂಚೂರು ಸ್ಪಾನ್ಸರ್ ಮೇನ್ ಸ್ಪಾನ್ಸರ್ ಆತವ್ ಮತ್ತೆ ತೆಗೆದಿನ ಒಂಚೂರು ಹಿಂಗ ಒಂಚೂರು ಖರ್ಚಿಗೆ ಆತಂಡ್ ಓಕೆ ಬೊಕ್ಕ ಏತ್ ಖರ್ಚ ಅಂದ್ರೆ ಟೋಟಲ್ ಹಿಂಗ ಒಂಚೂರು 5.5 lakhs ಮುಟ್ಟ ಆತಂಡ್ ಇದಕ್ ಫೈವ್ ಅಂಡ್ ಹಾಫ್ ಲ್ಯಾಕ್ಸ್ ಇದಕ್ಕ ಇದಕ್ಕೆ ಪಾಸ್ಪೋರ್ಟ್ಗೆ 1 lakh ಉಂಟು ಹಾಕೊಂಡು ಒಕ್ಕ ಟ್ರಾನ್ಸ್ಪೋರ್ಟ್ ಕಂಡಾಟ ಹಾಕೊಂಡು ಹಿಂಗೆ ಮುಂಬೈ ಇಟ್ಟು ದುಬೈ ಬರ್ರೆ ದುಬೈ ಇಟ್ಟು ಮುಂಬೈ ಹೋಗ್ರೆ ಪರ್ಸನಲ್ ಲೈಫ್ ಉಂಡು ಆರೊಂಜಿ ಶಾಪ್ ಪೆಟ್ ಲವರ್ ಆರ್ ಬೊಕ್ಕ ಆರೊಂಜಿ ಅರೆನೊಂಜಿ ಪೆಟ್ ಶಾಪ್ ಉಂಡು ಅವರು ಒಂಜಿ ಫ್ಯಾಂಟಸಿ ಪರ್ಸನ್ ಮಸ್ತ್ ಮಸ್ತ್ ಎಂಜಾಯ್ ಮಾಡ್ತಾರ ಲೈಫ್ ಅನ್ನ ಐ ಆಮ್ ಶೋರ್ ಮಾತ ಮೀಡಿಯಾ ದಕ್ಕಲಿಲ್ಲ ಇರನ್ ಕವರ್ ಮಾಡ್ತಾರೆ ಆಲ್ರೆಡಿ ಅವೆ ನಮಗ್ ಮಸ್ತ್ ಖುಷಿ ಸೊ ವಿಶಿಂಗ್ ಯು ಆಲ್ ದ ವೆರಿ ಬೆಸ್ಟ್ ಫಾರ್ ಯೋರ್ ಜರ್ನಿ ಟುಗೆದರ್ ಯೆಸ್ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ವೆರಿ ಮಚ್ ಫಾರ್ ವಾಚಿಂಗ್ ದಿಸ್ ವಿಡಿಯೋ ಗೈಸ್ ಎಲ್ಲರಿಗೂ ಕೂಡ ಧನ್ಯವಾದಗಳು ಓಕೆ ಸೊ ಈಗೇನೆ ಗೈಸ್ ಈಗ ಶರತ್ ಅವರ ಬಗ್ಗೆ ನಿಮಗೆ ಸ್ವಲ್ಪ ಇನ್ಫಾರ್ಮೇಶನ್ ಗೊತ್ತಾಗಿದೆ ಅಲ್ಲ ಸೊ ಏನಂತ ಹೇಳಿದ್ರೆ ನಮಗೆ ನೈಟಲ್ಲಿ ವೀಡಿಯೋ ಮಾಡಲಿಕ್ಕೆ ನನಗೆ ಆಗಲಿಲ್ಲ ಓಕೆ ನಿನ್ನೆ ಇಂಟರ್ವ್ಯೂ ತೆಗೆದಿದ್ದೆ ಅವರದ್ದು ಓಕೆ ನಾನಲ್ಲ ಸ್ವಿನಿ ಅವರು ತುಂಬ ಒಳ್ಳೆ ರೀತಿಯಲ್ಲಿ ತೆಗೆದು ಒಂದು ಫನ್ ಇತ್ತು ಕಾಮಿಡಿ ಇತ್ತು ಎಲ್ಲ ಚೆನ್ನಾಗಿತ್ತು ನಮಗೆ ಸಹ ಟೈಮ್ ಆಯಿತು ನಂತರ ಮತ್ತೆ ನಾವು ಎಲ್ಲ ಊಟ ಎಲ್ಲ ಮಾಡಿ ನಾವು ಮನೆಗೆ ಬಂದ್ವಿ ಓಕೆ ತುಂಬ ಥ್ಯಾಂಕ್ಸ್ ಸ್ವಿನಿ ಅವರಿಗೆ ಮತ್ತು ನಮ್ಮ ಟೀಮ್ ಎಲ್ಲರೂ ಕೂಡ ಬಂದಿದ್ದರು ಪ್ರತಿಯೊಬ್ಬರಿಗೂ ಕೂಡ ಥ್ಯಾಂಕ್ ಯು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಓಕೆ ಹಾಗೆ ಪ್ರತಿಯೊಬ್ಬರು ಏನಾದರೂ ಒಂದು ಸಾಹಸ ಇಲ್ಲಾದರೆ ಏನೋ ಒಂದು ಅಚೀವ್ಮೆಂಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದವರಿಗೆ ದಯವಿಟ್ಟು ಡಿಮೋಟಿವೇಟ್ ಮಾಡಬೇಡಿ ಆದರೆ ಮೋಟಿವೇಟ್ ಮಾಡಿ ಸಪೋರ್ಟ್ ಮಾಡಿ ಇಲ್ಲಾದರೆ ಸುಮ್ಮನೆ ಇದ್ಬಿಡಿ ಓಕೆ ಆದರೆ ಡಿಮೋಟಿವೇಟ್ ಮಾತ್ರ ಯಾರಿಗೂ ಮಾಡಲಿಕ್ಕೆ ಹೋಗ್ಬೋದು ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ಕೊಂಡು ಈ ವಿಡಿಯೋನ ನಾನು ಇಲ್ಲಿಗೆ ಕ್ಲೋಸ್ ಮಾಡ್ತಿದ್ದೀನಿ ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ಮೀಟ್ ಆಗುವ ಬೈ ಬಾಯ್.